ವೀಕ್ಷಕರೇ, ನಾನಿಂದು ದೊಡ್ಡಪತ್ರೆ ಎಲೆಯಿಂದ ಹೇಗೆ ರಸವನ್ನು ತೆಗೆಯುವುದು ಮತ್ತು ಅದರಿಂದ ಏನು ಉಪಯೋಗ ಎಂದು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ನಾನು ಹೇಳುವ ವಿಡಿಯೋಗಳು ಯಾವುದು ಕೇವಲ ಥಿಯರಿ ಅಲ್ಲ, ಎಲ್ಲ ನಾನು ಮಾಡಿ ಉಪಯೋಗಿಸುತ್ತಾ ಇರುವಂಥವುಗಳೇ. ಅದರಿಂದ ಏನೂ ಸೈಡ್ ಇಫೆಕ್ಟ್ಸ್ ನನಗಾಗಿಲ್ಲ ಎಂದು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲವೂ ಹಿತ ಮಿತ ಮತ್ತು ಋತುವಿಗೆ ತಕ್ಕಂತೆ ಇದ್ದರೆ ಒಳ್ಳೆಯದು ಅಲ್ಲವೇ? ನಮ್ಮ ಕೊಲೀಗ್ಸ್ ಎಲ್ಲ ನನಗೆ ಕೇಳ್ತಾ ಇರ್ತಾರೆ, ಹೇಗೆ ಈ ಎಲೆಯಿಂದ ಹೇಗೆ ರಸವನ್ನು ತೆಗೆಯೋದು, ಅದನ್ನು ಮಿಕ್ಸಿಗೆ ಹಾಕಿ ಹಾಗೆ ರುಬ್ಬಬೇಕಾ ಅಂತ ಕೇಳ್ತಾ ಇರ್ತಾರೆ. ನೋಡಿ, ಇದಕ್ಕೆ ನಾವು ನೀರನ್ನು ಬಳಸುವುದೇ ಇಲ್ಲ, ಬೇರೆ ಏನೂ ಎಕ್ಸ್ಟ್ರಾ ಇಲ್ಲ. ಓನ್ಲಿ 1 ಚಮಚ ಜೇನುತುಪ್ಪ ಮತ್ತು ಅದರ ಎಲೆಯ ರಸ ಅಷ್ಟೇ. ನೋಡಿ, ಇದು ನನ್ನ ಮನೆಯ ಪ್ಯಾಸೇಜ್ನಲ್ಲಿ ಬೆಳೆದಿರುವ ಗಿಡ. ನೀವು ಸಹ ಇದನ್ನು ನೆಲದಲ್ಲೂ ಅಥವಾ ಬಾಲ್ಕನಿಯಲ್ಲೂ ಬೆಳೆಸ್ಬೋದು. ತುಂಬ ಹಸಿರಾದ ಎಲೆಗಳಿರುವುದರಿಂದ ನೋಡಲಿಕ್ಕೆ ತುಂಬ ಚೆಂದ. ನಾನು ಸುಮಾರು 15 ಎಲೆಗಳನ್ನು ತೆಗೆದುಕೊಂಡಿದ್ದೇನೆ ಮತ್ತು ಇದಕ್ಕೆ ಬೇಕಾಗುವ ಸಾಮಗ್ರಿ 1 ಸ್ಪೂನ್ ಜೇನುತುಪ್ಪ, ಈಗ ನಾನು ಸ್ಟವ್ ಮೇಲೆ ಚಪಾತಿ ತವ ಇಟ್ಟಿದ್ದೇನೆ. ಕಬ್ಬಿಣದ ತವ ಆದರೆ ತುಂಬ ಒಳ್ಳೆಯದು. ತವ ಬಿಸಿಯಾದ ನಂತರ ಸ್ಟವ್ ಸಿಮ್ ಮಾಡಿ ಎಲೆಗಳನ್ನು ತವ ಮೇಲೆ ಈ ರೀತಿ ಹರಡಬೇಕು. ಇದರ ರಸ ನೆಗಡಿ, ಗಂಟಲು ಕೆರೆತ, ಕಫ ಕಟ್ಟಿರುವುದು ಮತ್ತು ಉಬ್ಬಸ ಎಲ್ಲದಕ್ಕೂ ರಾಮಬಾಣ. ಇನ್ನು ಸಣ್ಣ ಜ್ವರಕ್ಕೂ ಹಿಂದಿನವರು ಬಳಸ್ತಾ ಇದ್ರಂತೆ. ನಾನು ಇದನ್ನು ಕೇವಲ ಇಂತಹ ಸಂದರ್ಭಗಳಲ್ಲಿ ಮಾತ್ರವಲ್ಲದೆ ಸುಮಾರು 15 ದಿನಗಳಿಗೊಮ್ಮೆ ಮಾಡಿ ಮನೆಯವರಿಗೆಲ್ಲ 2 ಸ್ಪೂನ್ ಕೊಡ್ತೇನೆ. ಇದರಿಂದ ಕಫ ಕಟ್ಟಿರುವ ಎಕ್ಸ್ಪೀರಿಯನ್ಸ್ ಕೂಡ ಆಗೋಲ್ಲ. ಇದಲ್ಲದೆ ಅಡುಗೆಯಲ್ಲೂ ಬಳಸ್ತೇನೆ, ಅದನ್ನು ಇನ್ನೊಮ್ಮೆ ತಿಳಿಸ್ತೇನೆ. ನೋಡಿ, ಈಗ ಎಲೆಗಳೆಲ್ಲ ಬಿಸಿಯಾದವು. ಈಗ ಸ್ಟವ್ ಆಫ್ ಮಾಡಿ ಒಂದು ಪಾತ್ರೆಯಲ್ಲಿ ಎಲೆಗಳನ್ನು ಹೀಗೆ ಹಾಕಿಕೊಳ್ಬೇಕು. ಈಗ ಇದನ್ನು ಒಂದು ಸೋಸುವ ಜರಡಿ ಹಿಡಿದು ಚೆನ್ನಾಗಿ ಪ್ರೆಸ್ ಮಾಡಿ ಬಿಸಿಯಾಗಿರುವಾಗಲೇ ಮಾಡಬೇಕು. ಎಲೆಗಳು ತಣ್ಣಗಾದ ಮೇಲೆ ರಸ ಬರುವುದಿಲ್ಲ. ಕಷ್ಟ ಆದರೆ ಚಮಚ ಉಪಯೋಗಿಸಿ ಅಥವಾ ಕೈಯಿಂದಲೇ ಪ್ರೆಸ್ ಮಾಡಿದರೆ ಹೆಚ್ಚು ರಸ ತೆಗಿಬಹುದು. ಕಾವಲಿಯಲ್ಲಿ ಎಲೆಗಳನ್ನು ಹಾಗೇ ಬಿಟ್ಟರೆ ಎಲ್ಲ ರಸಗಳು ಆವಿಯಾಗಿ ಬಿಡುತ್ತೆ. ಅದಕ್ಕೆ ಬಿಸಿಯಾದ ತಕ್ಷಣ ತೆಗಿಬೇಕು. ನೋಡಿ, ಇಲ್ಲಿ ಹೇಗೆ ರಸ ಬಿಡ್ತಾ ಇದೆ. 15 ಎಲೆಗಳಿಂದ ಕನಿಷ್ಠ 8-10 ಚಮಚ ರಸ ಪಡೆಯಬಹುದು. ಕಫ ಆದವಾಗ ದಿನಕ್ಕೆ 3 ಸಲ ಮಾಡಿ ಒಂದೊಂದೇ ಚಮಚ ಕುಡಿದರೆ ಒಳ್ಳೆಯದು. ಇಲ್ಲಾಂದರೆ ಸುಮ್ಮನೆ ಉತ್ತಮ ಆರೋಗ್ಯಕ್ಕಾಗಿ ಆದರೆ 15 ದಿನಕ್ಕೆ ಒಮ್ಮೆ 2 ಸ್ಪೂನ್ ಕುಡಿಬಹುದು. ಬೆಳಿಗ್ಗೆ ಬೆಚ್ಚಗಿನ ನೀರು ಕುಡಿದು ಶೌಚ ಎಲ್ಲ ಆದ ನಂತರ ಬ್ರೇಕ್ಫಾಸ್ಟಿಗೆ ಅರ್ಧ ಗಂಟೆ ಮೊದಲು ಸೇವಿಸಿ. ಏನೂ ಅಡ್ಡ ಪರಿಣಾಮಗಳಿಲ್ಲ. ನಾನು ಪ್ರತಿದಿನ ಒಂದೊಂದು ಗಿಡದ ರಸವನ್ನು ನನ್ನ ಮನೆಯವರಿಗೆಲ್ಲ ಬ್ರೇಕ್ಫಾಸ್ಟಿಗೆ ಅರ್ಧ ಗಂಟೆ ಮೊದಲು ಕೊಡ್ತೇನೆ. ನೋಡಿ, ಇಲ್ಲಿ ಈಗ ನಾನು 1 ಚಮಚ ಜೇನುತುಪ್ಪವನ್ನು ಇದಕ್ಕೆ ಬೆರೆಸ್ತಾ ಇದ್ದೇನೆ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿ ನಾಳೆ ಮತ್ತೊಂದು ಫ್ರೆಶ್ ಜ್ಯೂಸ್ನೊಂದಿಗೆ ಮತ್ತೆ ಭೇಟಿಯಾಗೋಣ. ಪ್ರಿವೆನ್ಷನ್ ಈಸ್ ಬೆಟರ್ ದೆನ್ ಕ್ಯೂರ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.